ರಾಮ ಮಂದಿರ ಜಾಗ ಸರಿ ಇಲ್ಲ ಅನ್ನೋ ಸಂತೋಷ್ ಲಾಡ್ ಹೇಳಿಕೆಗೆ ಸಾಕಷ್ಟು ವಿವಾದ ಉಂಟಾಗ್ತಾ ಇತ್ತು. ಈಗ ಸಂತೋಷ್ ಲಾಡ್ ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ರಾಮ ಮಂದಿರ ಜಾಗ ಸರಿ ಇಲ್ಲ ಅಂತ ನಾನು ಹೇಳೇ ಇಲ್ಲ. ಸುಪ್ರೀಂ ಕೋರ್ಟ್ ಜಾಗ ಕೊಟ್ಟಿತ್ತಲ್ವಾ, ಆ ಜಾಗದಲ್ಲಿ ಇವರು ರಾಮ ಮಂದಿರ ಕಟ್ಟಿಲ್ಲ ಅಂತ ಅಷ್ಟೇ ನಾನು ಹೇಳಿರೋದು. ಎಕ್ಸ್ಟ್ರಾ ಜಾಗದಲ್ಲಿ ಕಟ್ಟಿದ್ದಾರೆ ಎಂಬ ಹೇಳಿಕೆಯನ್ನ ಅಷ್ಟೇ ನಾನು ಕೊಟ್ಟಿರೋದು ಅಂತ ಸಂತೋಷ್ ಲಾಡ್ ರಿಯಾಕ್ಟ್ ಮಾಡಿದ್ದಾರೆ. ನಾನು ಜನರಲ್ಲ ಕಮೆಂಟ್ ಮಾಡಿದ್ದೀನಿ ಅಷ್ಟೇ. ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ಜಾಗಕ್ಕಿಂತ ಹೆಚ್ಚಿಗೆ ಕಟ್ಟಿದ್ದಾರೆ ಎಂಬ ಹೇಳಿಕೆಯನ್ನ ಅಷ್ಟೇ ನಾನು ಕೊಟ್ಟಿರುವಂಥದ್ದು. ಈ ಹೇಳಿಕೆಯನ್ನ ಈಗ ಸಂತೋಷ್ ಲಾಡ್ ತಿರುಚಿ ಹಾಕಿದ್ರ ಎಂಬ ಪ್ರಶ್ನೆ ಸದ್ಯಕ್ಕೆ ಮೂಡ್ತಾ ಇರುವಂಥದ್ದು. ಹಾಗಾದ್ರೆ ಏನ್ ಹೇಳಿದ್ರು ಬನ್ನಿ ನೋಡ್ಕೊಂಡ್ಬರೋಣ. ನಮಗೆಲ್ಲ ದೇವರುಗಳು ಬೇಕು, ನಮಗೆ ಸಿಕ್ ಬೇಕು, ಇಸಾಯಿ ಬೇಕು, ಜೀಸಸ್ ಬೇಕು, ಇವ್ರಿಗೇನ್ ಪ್ರಾಬ್ಲಮ್ ಏನು? ಇವ್ರಿಗೆ ಯಾವ ಕಾರಣಕ್ಕೆ ಜಾಗ ಸರಿ ಇಲ್ಲ ಅಂತಿದ್ದಾರೆ ಅಂದ್ರೆ ಜಾಗ ಸರಿ ಇಲ್ಲ ಅಂತ ಹೇಳಿರ್ತಕ್ಕಂಥದ್ದಲ್ಲ, ಸುಪ್ರೀಂ ಕೋರ್ಟ್ ಏನು ಕೊಟ್ಟಿತ್ತು ಅದ್ರ ಮೇಲೆ ಎಕ್ಸ್ಟ್ರಾ ಅಂದ್ರೆ ಅದೇ ಜಾಗದಲ್ಲಿ ಎಕ್ಸ್ಟ್ರಾ ಜಾಗ ತಗೊಂಡ ಜಾಗ ಕಟ್ಟಿದಾರೆ ಅಂತ ಜನರಲ್ ಆಗಿ ಹೇಳಿರ್ತಕ್ಕಂಥ ಕಮೆಂಟ್. ಸೊ ಈಗ ರಾಮ ಮಂದಿರ ತಕ್ಷಣ ರಾಮನ ಪರ ಮಾತಾಡಿದ ತಕ್ಷಣ ಇವ್ರಿಗೆ ಅಂತ ಅಂದ್ರೆ ರಾಮ ಮಂದಿರ ಕಟ್ಟಬಾರ್ದಂತಲ್ಲ, ಇದು 40% ಕಟ್ಟಿರ್ತಕ್ಕಂತ ರಾಮ ಮಂದಿರನ ಇವರೇ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು, ಶಂಕರಾಚಾರ್ಯರು ಬಂದಿಲ್ಲ. ಸೊ ನನಗೆ ಗುರುತಲ್ಲಿ ಏನ್ ಚರ್ಚಾ ಕಡೆ ಏನ್ ನಡೀತಾ ಇದೆ ಗುರುತಲ್ಲ, ಯಾಕಂದ್ರೆ ನೀವು ಕೇಳ್ತಕ್ಕಂಥ ಪ್ರಶ್ನೆ ನನಗೂ ಸರಿಯಾಗಿ ಎಕ್ಸಾಕ್ಟ್ಲಿ ಗುರುತಲ್ಲ. ವಾಟ್ ಇಸ್ ದ ಕ್ವಶನ್ ಯು ವಾಂಟ್ ಆಸ್ಕ್? ಕೇಳ್ತಾ ಇರೋದು, ನೀವು ಬೆಳಿಗ್ಗೆ ಹೇಳಿಕೆ ಏನ್ ಕೊಟ್ರಿ, ರಾಮ ಮಂದಿರ ಕಟ್ಟಿದ್ರಿಂದ ಬಡವರಿಗೆ ಹೊಟ್ಟೆ ತುಂಬುತ್ತಾ ಅಂತ ಹೇಳಿದ್ದಾರೆ. ಹೌದು ಅಲ್ರಿ, ರಾಮ ಮಂದಿರ ಕಟ್ಟಿರೋದ್ರಿಂದ ನಾನು ಒಬ್ಬ ಹಿಂದೂನೇ, ಅದರಿಂದ ನೇರವಾಗಿ ಏನ್ ಬಡವ್ರಿಗೆ ಅನುಕೂಲ ಆಗ್ತಕ್ಕಂಥದ್ದು ಏನ್ ಕಾಣಲ್ಲ. ದೇವ್ರ ಭಕ್ತಿ ಎಲ್ಲರಿಗಿದೆ, ದೇವ್ರ ಭಕ್ತಿ ಇರ್ತಕ್ಕಂಥದ್ದು ಎಲ್ಲರಿಗಿದೆ. ಅಂದ್ರೆ ಬಡತನ ಇರೋದಿಲ್ಲ ಏನ್ ದೇವ್ರ ಭಕ್ತರಿಗೆ, ಅಂದ್ರೆ ದೇವ್ರ ಭಕ್ತಿ ಇದ್ರೆ ಯಾರು ಬಡತನ ಇರೋದಲ್ಲ. ಸೊ ಇವರು ಮಂದಿರ ಕಟ್ಟಿ ಓಟ್ ಅದ್ರ ಮೇಲೆ ಕೇಳ್ತಾ ಇದಾರೆ, ಅದರಿಂದ ನೇರವಾಗಿ ಯಾವ್ದು ಬಡವ್ರಿಗೆ ಅನುಕೂಲ ಆಗಿಲ್ಲ. ದೇವ್ರು ಬಡತನ ಎಲ್ಲರಿದೆ, ಇಡೀ ಪ್ರಪಂಚದಲ್ಲಿ ಬಡತನ ಇದೆ. ಈವನ್ ನೀವು ಅಮೆರಿಕನ್ ಹೋದ್ರು ಕೂಡ ಪೀಪಲ್ ಆರ್ ಸ್ಟಿಲ್ ಆನ್ ವೀಲ್ಸ್ ಆನ್ ಹೋಮ್ ಇರ್ತಾರೆ, ಅಲ್ಲಿ ಕೂಡ ಜನ ಬಸ್ ಸ್ಟ್ಯಾಂಡ್ ಅಲ್ಲಿಗೂ ಮಲಗ್ತಾರೆ, ಫುಟ್ಪಾತ್ ನಲ್ಲಿ ಕೂಡ ಮಲಗ್ತಾರೆ. ಬಡತನ ಅಂತಕ್ಕಂಥದ್ದು ಎಲ್ಲಿವರೆ ಪ್ರಪಂಚ ಸೂರ್ಯ ಚಂದ್ರ ದೇವರುಗಳಿದ್ದಾರೆ, ಬಡತನ ಇದ್ದೇ ಇರ್ತದೆ. ಇವರು ಈ 10 ವರ್ಷದಲ್ಲಿ ಬಡತನ ಯಾವ ರೀತಿ ನಿರ್ಮೂಲನೆ ಮಾಡಿದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡೋದ್ ಬದಲು ರಾಮ ಮಂದಿರ ಕಟ್ಟಿರತಕ್ಕಂಥದ್ದು ಹೇಳ್ತಾ ಇದ್ದಾರೆ. ನಾನು ಆ ಉದ್ದೇಶದಿಂದ ಹೇಳಿರ್ತಕ್ಕಂಥದ್ದು, ಸರಿ ಇಲ್ಲ ಅಂತ ಹೇಳ್ತಿಲ್ರಿ ಅಲ್ಲಿ ಏನ್, ನಾನು ಸರಿ ಇಲ್ಲ ಅಂತ ಹೇಳಿರ್ತಕ್ಕಂಥ ಜಾಗ ಅಲ್ಲ, ಆ ಜಾಗಕ್ಕಿಂತ ಜಾಸ್ತಿನೇ ಕಟ್ಟಿದ್ದಾರೆ, ಜಾಸ್ತಿ ಜಾಗ ಅಕ್ವೈರ್ ಮಾಡಿದ್ದಾರೆ. ಅಕ್ವಿಷನ್ ಕೂಡ ಫಾಲ್ಟ್ ಆಗಿದೆ, ಅದ್ರ ಕೂಡ ಫ್ರಾಡ್ ಆಗಿದೆ. ರಾಮ ಮಂದಿರ ಜಾಗದಲ್ಲಿ ಕೂಡ ಎಲ್ಲಿ ತಗೊಂಡಿದ್ದಾರೆ ಅದ್ರ ಕೂಡ ವಹಿವಾಟದಲ್ಲಿ ಫ್ರಾಡ್ ಆಗಿದೆ. ನಾನು ಹೇಳಿರ್ತಕ್ಕಂಥದ್ದು ಮಾಧ್ಯಮ ಹೇಳಿರ್ತಕ್ಕಂಥ ಬೇಕು, ಚೆಕ್ ಮಾಡಿ ನೋಡ್ರಿ, ಸರಿಯಾದ ತಪ್ಪು ಬೇಕು ನೀವು ಚೆಕ್ ಮಾಡಿ ನೋಡ್ರಿ. ಅಲ್ಲಿ ವಹಿವಾಟದಲ್ಲಿ ಯಾನಿಗೋ ಕಮ್ಮಿ ರೊಕ್ಕದ ಕೊಟ್ಟು ಜಾಸ್ತಿ ರೊಕ್ಕದ ತಗೊಂಡು ಏನ್ ಜಾಗ ಇದೆ, ಆ ಜಾಗ ವಹಿವಾಟದಲ್ಲಿ ಕೂಡ ಅದು ಅವ್ಯವಹಾರ ಆಗಿದೆ. ಹೌದು, ಅದನ್ನ ಹೇಳಿ ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ಅಂತಲ್ಲ, ಆ ಜಾಗ ಏನ್ ತಗೊಂಡಿದ್ದಾರೆ ಅಡ್ವಾನ್ಸ್ ಯಾರಿಗೂ ಕೊಟ್ಬಿಟ್ಟು ಮಾಧ್ಯಮ ಮುಖಾಂತರ ನೋಡಿರ್ತಕ್ಕಂಥ ಹೇಳಿರ್ತಕ್ಕಂಥದ್ದು, ಅದು ಬೇಕಾದ್ರೆ ಗೂಗಲ್ ಚೆಕ್ ಮಾಡಿ ನೋಡ್ರಿ. ಅಲ್ಲ, ಅದು ವಿಷಯ ಏನೀಗ, ಈಗ ರಾಮ ಮಂದಿರ ಅಂದ ತಕ್ಷಣ ಇಶ್ಯೂ ಏನಿದೆ ಹೇಳ್ರಿ? ಬಿಜೆಪಿ ಅವರು ಕಾಂಗ್ರೆಸ್ನವರು ರಾಮನನ್ನೇ ಕಾಲ್ಪನಿಕ ಅಂದಿದ್ರು, ಇವ್ರ ಯಾಕೆ ರಾಮನ ಬಗ್ಗೆ ಮಾತಾಡ್ತಾರೆ ಅಂತ ಹೇಳ್ತಿರೋದು. ಈಗ ಸ್ವಲ್ಪ ಇದ್ರ ಮುಂದೆ ಹೋಗೋಣ, ಈಗ ಹಿಂದೂ ಕೋಡಿಫಿಕೇಶನ್ ಬಿಲ್ಗೆ ಮಾತಾಡೋಣ, ಕೇಳ್ರಿ ಅವ್ರಿಗೆ. ಹಿಂದೂ ಕೋಡಿಫಿಕೇಶನ್ ಬಿಲ್ ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದ್ರು, ಇವ್ರದ್ದೇನಿತ್ತು ಅವಾಗ ಅಭಿಪ್ರಾಯ? ಇಂತ ಪ್ರಶ್ನೆ ಬೇಕು ನಮಗೆ, ಇಂತ ಕೇಳರೆ ಬೇಕು ನಮಗೆ, ಅದಕ್ಕೆ ಒಳ್ಳೇದಾಯ್ತು ನೀವು ಏನ್ ಕೇಳಿದಿರಲ್ಲ. ಹಿಂದೂ ಕೋಡಿಫಿಕೇಶನ್ ಬಿಲ್ ಬಂದಿರತಕ್ಕಂಥ ಸಂದರ್ಭದಲ್ಲಿ ಅದಕ್ಕಿಂತ ಮುಂಚೆ ಈ ದೇಶದಲ್ಲಿ ಏನಿತ್ತು? ವೈಶ್ಯ, ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ ಇವಿದ್ದು, ಮತ್ತೆ ಇವನ್ನೆಲ್ಲ ಒಗ್ಗಡಿಸಿದ ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ತಾನೇ? ಇದನ್ನೆಲ್ಲ ಒಗ್ಗಡಿಸಿ ಹಿಂದೂ ಅಂತ ಹಿಂದೂ ಕೋಡಿಫಿಕೇಶನ್ ಬಿಲ್ ಹೆಸರು ಕೊಟ್ಟವ್ರು ಯಾರು? ಸೊ ಮತ್ತೆ ಇವ್ರು ಯಾರ ಹೆಸರು ಫೋಟೋ ಹಾಕ್ಬೇಕು? ಇವರು ಇವರೇನೆಲ್ಲ ಹಿಂದುತ್ವ ಬಗ್ಗೆ ಹಿಂದೂ ಬಗ್ಗೆ ಮಾತನಾಡ್ತಾರೆ, ಇವರೆಲ್ಲರೂ ಫಸ್ಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಹಾಕ್ಬೇಕು. ಪ್ಯಾರಲಲ್ಲಿ ನೆಹರು ಸಾಹೇಬ್ರದ್ದು ಕೂಡ ಹಾಕ್ಬೇಕು. ಜವಾಹರ್ಲಾಲ್ ನೆಹರು ಯಾಕೆ ಹಾಕ್ಬೇಕಂದ್ರೆ ಮೊದಲನೇ ಪಾರ್ಲಿಮೆಂಟಲ್ಲಿ ಪಾಸ್ ಆಗೋದಿಲ್ಲ, ಅವತ್ತು ಅಂಬೇಡ್ಕರ್ ರಿಸೈನ್ ಮಾಡ್ತಾರೆ. ಹಿಂದೂ ಕೋಡಿಫಿಕೇಶನ್ ಬಿಲ್ ಪಾಸ್ ಆಗಿಲ್ದಾಗ ರಿಸೈನ್ ಮಾಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್.